ನಮಸ್ಕಾರ. ಹೆಂಗಾಗ್ಬಿಟ್ಟೆ ಅಂದ್ರೆ ಈ ವಾರ ಕಂಪ್ಲೀಟ್ ಆಗಿ ಮಳೆಯಲ್ಲೇ ಸೈಕ್ಲಿಂಗ್ ಮಾಡ್ದಂಗ ಆಗ್ಬಿಟ್ಟಿದೆ. ಸೊ ಹಂಗಿದೆ ಬೆಂಗಳೂರಲ್ಲಿ ವೆದರ್ ಇವಾಗ. ಮುಖದ ಮೇಲೆ ಮಳೆ ನೀರು ಹೊಡಿತಾ ಇರುತ್ತೆ, ಅದು ಜೋರಾಗೂ ಬರ್ತಾ ಇಲ್ಲ, ಡ್ರಿಸ್ಲಿಂಗ್ ಈ ತರ ಗ್ರೀನ್ ಆಗಿ ಎಲ್ಲ ಕಡೆ. ಸೊ ಇವಾಗ ಸ್ಟಾರ್ಟ್ ಮಾಡಿದೀನಿ ಮನೆ ಹತ್ರನೇ ಆಲ್ಮೋಸ್ಟ್. ಸೊ ಇನ್ನ ಮುಂದೆ ಹೋಗ್ಬೇಕು ಫಾರೆಸ್ಟ್ ಕಡೆ. ಮನೆ ಹೋಗೋಣ. ಫುಲ್ ಫಾಗಿ ಆಗಿದೆ. ಅದೇನೋ ಗೊತ್ತಿಲ್ಲ, ಆಗಸ್ಟ್ ಅಲ್ಲಿ ಬಂದಿದ್ ಮಳೆಗಿಂತ ಅಕ್ಟೋಬರ್ ಅಲ್ಲಿ ಬರ್ತಾ ಇದೆಯಲ್ಲ ಅದೊಂಥರ ಮಳೆ ಸಖತ್ತಾಗಿದೆ. ಅದು ಈ ವಾರ ಸ್ಪೆಷಲಿ. ಮಳೆ ನೀರು ಗಾಗಲ್ಸ್ ಇಂದ ಹೆಲ್ಮೆಟ್ ಇಂದ ತೊಟ್ಟಿಡ್ತಾನೆ ಇದೆ, ನೋಡ್ಬೋದು. ಈ ಮಳೆಯಲ್ಲಿ ವ್ಲಾಗ್ ಮಾಡೋದಿದೆಯಲ್ಲ ಸಖತ್ ಕಷ್ಟ. ಇಷ್ಟು ಕಷ್ಟಪಟ್ಟು ವ್ಲಾಗ್ ಮಾಡ್ತಾ ಇದೀನಿ. ಅದಕ್ಕೋಸ್ಕರ ಅಟ್ಲೀಸ್ಟ್ ಒಂದು ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.